ಏನಂತೆ? ಯಾಕಂತೆ? ಎಲ್ಲಂತೆ? ಯಾರಂತೆ? ಎಷ್ಟಂತೆ? ಯಾಕಂತೆ? ಎಲ್ಲಕ್ಕೂ ಉಂಟು ಉತ್ತರ, ಬನ್ನಿರಿ ನಮ್ಮಯ ಹತ್ತಿರ. ಅಚಲ ಭಾರತಿ, ಅಚಲ ಭಾರತಿ. ಮಕ್ಕಳೇ, ಇವತ್ತು ಯಮುನಾ ಮೂರ್ತಿ ಆಂಟಿ ಅಂತ ದೊಡ್ಡ ಕಲಾವಿದರಿದಾರಲ್ಲ, ಅವ್ರ ಕತೆ ಹೇಳ್ತಾರಂತೆ. ನಾನಂತೂ ಕೇಳಕ್ ಹೋಗ್ತಾ ಇದೀನಿ, ನೀವು ಬರ್ತೀರಾ? ಬನ್ನಿ ಬನ್ನಿ, ಕತೆ ಕೇಳೋಣ. ಅಚಲ ವಿಸ್ಮಯ ಲೋಕ, ಅನ್ ಅಮೇಜಿಂಗ್ ವರ್ಲ್ಡ್ ಆಫ್ ಲಿಮಿಟ್ಲೆಸ್ ಫನ್, ಬ್ರಾಟ್ ಟು ಯು ಬೈ ಅಚಲ ಭಾರತಿ ಟ್ರಸ್ಟ್. ನಾನ್ ನಿಮ್ಗೆ ಇವತ್ತು ದಾಳಿಂಬ್ರೆ ಚೆಲುವೆ ಬಗ್ಗೆ ಒಂದು ಕತೆ ಹೇಳ್ತೀನಿ. ಇದರಲ್ಲಿ ನಿಮಗೆ ತುಂಬಾ ಇಷ್ಟವಾಗಿರುವಂತಹ ಪಾತ್ರಗಳು ಬರುತ್ತೆ. ಅಷ್ಟೇ ಅಲ್ಲ, ನೀವು ತಿಳ್ಕೊಳ್ಳೇಬೇಕಾಗಿರುವಂತಹ ಒಂದು ವಿಷಯನೂ ಇದೆ. ಕೇಳಕ್ ಸಿದ್ಧವಾಗಿದ್ದೀರಿ ಅಲ್ವಾ? ಕೇಳಿ. ಒಂದಾನೊಂದೂರಲ್ಲಿ ಒಬ್ಬ ಹುಡುಗ ಇದ್ದ, ಅವನ ಹೆಸರು ರಮೇಶ ಅಂತ. ಒಂದ್ಸರ್ತಿ ಅವನ ಶಾಲೆಗೆ ರಜಾ ಬಂದಿತ್ತು, ಸರಿ ಅಜ್ಜಿ ಊರಿಗೆ ಹೋಗೋಣ ಅಂತ ಹೋದ. ಅದೊಂದು ಹಳ್ಳಿ, ಅಲ್ಲಿ ಹೋಗಿ ನೋಡ್ತಾನೆ ಇವನ್ ಸ್ನೇಹಿತರು ಕೂಡ ಅವರವ್ರ ಅಜ್ಜಿ ಊರಿಗೆ ಹೊರಟೋಗಿದ್ರು, ಇವನ್ ಜೊತೆ ಆಟ ಆಡಕ್ಕೆ ಯಾರು ಸಿಗ್ಲಿಲ್ಲ. ಅಜ್ಜಿ ಮನೆ ಹಿಂದ್ಗಡೆ ಒಂದು ಪುಟ್ಟ ತೋಟ ಇತ್ತು. ಆ ತೋಟದಲ್ಲಿ ಹೋಗಿ ಆ ಕಲ್ ಬೆಂಚ್ ಮೇಲೆ ಕೂತ್ಕೊಂಡ. ಸುತ್ತಲೂ ನೋಡ್ದ, ಒಣಗಿದ್ದ ಎಲೆಗಳು, ಕಸ ಕಡ್ಡಿ ಎಲ್ಲ ಬಿದ್ದಿತ್ತು. ಪಾಪ ಅಜ್ಜಿ ಒಬ್ಳೆ ಇದ್ದಾಳೆ, ಇದೆಲ್ಲ ಕ್ಲೀನ್ ಮಾಡಕ್ ಆಗಲ್ಲ ಅವಳ ಕೈಲಿ, ನಾನ್ ಸ್ವಲ್ಪ ಸಹಾಯ ಮಾಡೋಣ ಅನ್ಕೊಂಡು ಪರಕೆ ತಗೊಂಡು ಕಸ ಎಲ್ಲ ಗುಡಿಸಿ ಒಂದು ಗುಡ್ಡೆ ಮಾಡಿ ಒಳಗೆ ಹೋಗಿ ಒಂದು ಸ್ವಲ್ಪ ಸೀಮೆಎಣ್ಣೆ ತಗೊಂಬಂದು ಅದ್ರ ಮೇಲೆ ಹಾಕಿ ಬೆಂಕಿ ಕಡ್ಡಿ ಗೀರ್ದ. ಧಗ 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 ಅಂತ ಉರಿಯೋಕ್ ಶುರು ಆಯ್ತು. ಎಲ್ಲಿತ್ತು ಏನೋ ಅಜ್ಜಿ? ಅಯ್ಯೋ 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 ಅನ್ಕೊಂಡು ಒಂದು ಬಕೆಟ್ ನೀರು ತಗೊಂಡು ದಡ ಬಡ ಬಂದು ಅಲ್ಲಿ ಹಾಕಿ ಬೆಂಕಿ ಎಲ್ಲ ಆರಿಸ್ಬಿಟ್ಟು, ಅಯ್ಯಯ್ಯೋ ಎಂತ ಕೆಲಸ ಮಾಡಿಬಿಟ್ಟಿಯಲ್ಲ ರಮೇಶ, ಅಯ್ಯೋ ಅಯ್ಯೋ ಅಂತ ಕುಸಿದ್ಬಿಟ್ಲು. ಯಾಕಜ್ಜಿ, ಏನಾಯ್ತು? ಅಲ್ವೋ ಬೆಂಕಿ ಹಚ್ಚಿದ್ಯಲ್ಲ ನೋಡು, ಆ ಧಗೆಗೆ ಸುತ್ತ ಇರೋ ಮರಗಳೆಲ್ಲ ಹಾಗೆ ಮುರುಟ್ಕೊಂಡ್ಬಿಟ್ಟಿದೆ. ಆ ದಾಳಿಂಬೆ ಗಿಡದ ಎಲೆ ಅಂತೂ ಎಲ್ಲ ಸುಟ್ಟೋಗ್ತಾ ಇದೆ. ಎಂಥ ಕೆಲಸ ಮಾಡ್ದಿ ಪಾಪ, ಎಷ್ಟು ನೋವಾಗ್ತಿದ್ಯೋ ಏನೋ ಅದಕ್ಕೆ. ಏನಜ್ಜಿ ನೀನು, ಗಿಡಕ್ಕೆ ನೋವಾಗತ್ತಾ? ಅದು ಜೀವ ಇದೆಯಾ? ಹೋ ಕಣೋ, ಇದೆ, ನಮಗ್ ಗೊತ್ತಾಗಲ್ಲ ಅಷ್ಟೆ. ಅದಕ್ಕೆ ನೋವು ಆಗತ್ತೆ, ಸುಖ ಸಂತೋಷ ಎಲ್ಲ ನಮಗಾದಂಗೆ ಆಗತ್ತೆ. ಅದನ್ನ ತಿಳ್ಕೊಳ್ಳೋಷ್ಟು ಸೂಕ್ಷ್ಮವಾದ ಹೃದಯ ಬುದ್ಧಿ ನಮಗಿಲ್ಲ ಅಷ್ಟೆ. ಮತ್ ಮಾತ್ಯಾಕೆ ಆಡಲ್ಲ ಅದು? ಮಾತು ಆಡತ್ತೋ ಏನೋ ಯಾರಿಗ್ ಗೊತ್ತು, ನಮ್ ಕಿವಿಗೆ ಅದ್ ಕೇಳಿಸಲ್ಲ, ಅದ್ರ ಭಾಷೆ ಅರ್ಥ ಆಗಲ್ವೋ ಏನೋಪ್ಪ. ಅಂತೂ ಅನ್ಯಾಯ ಮಾಡ್ದಿ ನೀನು ಅನ್ಕೊಂಡು ಗೊಣಕೋತ ಒಳಗಡೆ ಹೊರಟದ್ಲು. ರಮೇಶ ಅದೇ ಯೋಚನೆ ಮಾಡ್ತಾ ಹಾಗೆಯೇ ಬೆಂಚ್ ಮೇಲೆ ಮಲಕೊಂಡ. ಒಂದ್ ಸ್ವಲ್ಪ ನಿದ್ದೆ ಬಂದಾಗಾಯ್ತು. ಲಮೇಚಾ ಲಮೇಚಾ ಅಂತ ಯಾರೋ ಕೂಗ್ದಂಗಾಯ್ತು. ಇದೇನಿದು ಅಂತ ಸುತ್ತಲೂ ನೋಡ್ತಾನೆ, ಯಾರೂ ಇಲ್ಲ. ಲಮೇಚಾ ನಾನು ಇಲ್ಲಿದ್ದೀನಿ ಕಣ್ಣೋ ಅಂತ. ಏನಿದು ಅಂತ ಮೇಲ್ ನೋಡ್ದ, ಇಲ್ಲಿ ದಾಳಿಂಬ್ರೆ ಗಿಡದಲ್ಲಿ ನೋಡು ಅಂದ್ಲು. ತಲೆ ಎತ್ತಿ ನೋಡ್ತಾನೆ, ಅದೊಂದು ದೊಡ್ಡ ದಾಳಿಂಬ್ರೆ ಹಣ್ಣು, ಒಂದೇ ಒಂದು ಹಣ್ಣಿತ್ತು. ಅದು ನಿಧಾನವಾಗಿ ಬಿಡಿಸ್ಕೋತಾ ಇದೆ. ಅಂಗಡಿಲಿ ಬಿಡಿಸಿಟ್ಟಿರ್ತಾರಲ್ಲ 5 ಭಾಗ, ಆ ಥರ ಹೂವಿನ ಥರ ಬಿಡ್ತಾ ಇದೆ. ಪೂರ್ತಿ ಬಿಡಿಸ್ಕೊಂತು ಆಮೇಲೆ ನೋಡಿದ್ರೆ ಮಧ್ಯದಲ್ಲಿ ಒಂದು ಪುಟಾಣಿ ಹುಡುಗಿ ಕೂತಿದ್ದಾಳೆ. ಎಷ್ಟು ಪುಟ್ಟ ಹುಡುಗಿ ಅಂತಂದ್ರೆ ಕಿರಿಬೆಟ್ಗೂ ಚಿಕ್ಕವಳು, ಅಷ್ಟು ಪುಟಾಣಿ ಹುಡುಗಿ. ಅಬ್ಬಾಬಾಬಾಬ ಏನ್ ಮುದ್ದಾಗಿದ್ಲು ಗೊತ್ತಾ, ತಲೆ ತುಂಬಾ ಕಪ್ಪು ಕೂದ್ಲು, ದೊಡ್ಡ ದೊಡ್ಡ ನೀಲಿ ಕಣ್ಣು, ಪುಟ್ಟು ಬಾಯಿ, ಪುಟ್ಟು ಮೂಗು. ಮತ್ತೆ ಅವಳು ಹಾಕೊಂಡಿದ್ದು ಫ್ರಾಕ್ ಕೂಡ ದಾಳಿಂಬ್ರೆ ಹಣ್ಣಿತ್ತಲ್ಲ ಆ ಬೀಜ, ಅದೇ ಬಣ್ಣದ ಫ್ರಾಕು, ಅದೇ ಬಣ್ಣದ ಶೂ ಎಲ್ಲ ಹಾಕೊಂಡು ಕೂತಿದ್ದಾಳೆ. ಇವನು ಆಶ್ಚರ್ಯದಿಂದ ನೋಡ್ತಾ ಇದ್ದ. ನಾನು ಕನ್ನಲ್ಲ ಮೇಚಾ, ನಾನು ದಾಳಿಂಬ್ರೆ ಚೆಲ್ಲುವೆ. ಹಂಗ್ಯಾಕೆ ನೋಡ್ತಿದ್ಯಾ, ಕೈ ಚಾಚು ಅಂದ್ಲು. ಇವನ್ ಇದೇನಿದು ಅನ್ಕೊಂಡು ಕೈ ಚಾಚ್ದ. ಅವಳು ಒಳ್ಳೆ ಚಿಟ್ಟೆ ತರ ಹಣ್ಣಿಂದ ಹಾರಿ ಅವನ ಅಂಗೈ ಒಳಗೆ ಕೂತ್ಕೊಂಡ್ಲು. ಕೂತ್ಕೊಂಡು ಗಾಲಿಯನ್ನ ಗಾಲಿಯನ್ನ ನಮ್ಮನ್ನ ಕಾಲಕ್ಕೆ ಕರ್ಕೊಂಡೋಗ ಅಂದ್ಲು. ಸೈಯಂತ ಗಾಳಿ ಬೀಸಿ ರಮೇಶನ ಒಳ್ಳೆ ತೊಟ್ಟಲ್ಲಿ ಪುಟ್ಟ ಮಗುನ್ ಮಲಗಿಸ್ ಎತ್ತಲ್ಲ
ಆ ತರ ಎತ್ಕೊಂಡು ಹೋಗಿ ನಿಧಾನವಾಗಿ ಕಾಡಲ್ಲಿ ಇಳಿಸ್ತು. ಕೆಳಗಿಳಿದು ನೋಡ್ತಾನೆ ಇವನು, ದೊಡ್ಡ ಕಾಡು, ಎಲ್ಲೆಲ್ಲಿ ನೋಡ್ದು ಮರಗಳು, ಎದುರಿಗೆ ಒಂದ್ ದೊಡ್ಡ ಗುಹೆ, ಗುಹೆ ಪಕ್ಕದಲ್ಲಿ ಒಂದು ಮರ, ದೊಡ್ಡ ಮರ ಕೆಳಗ್ ಬಿದ್ಬಿಟ್ಟಿದೆ, ಎಲ್ಲಾ ಒಣಗೋಗಿದೆ, ಒಂದ್ ಸ್ವಲ್ಪ ಸ್ವಲ್ಪ ಹಸಿ ಇದೆ, ಪೂರ್ತಿ ಒಣಗೋಗಿದೆ. ಇವನ್ಗೆ ಆಶ್ಚರ್ಯ ಆಯ್ತು, ಇಲ್ಲಾಕ್ ಬಂದ್ವಿ ಅಂತ. ಅಷ್ಟೊತ್ತಿಗೆ ದಾಳಿಂಬೆ ಚೆಲ್ಲಿ ತನ್ ಪುಟ್ ಪುಟ್ ಕೈ ತಟ್ಟಿದ್ಲು. ತಟ್ಟಿದ ತಕ್ಷಣ ಗುಹೆ ಒಳಗಿಂದ ಒಬ್ಬ ಎತ್ತರ ಗಾತ್ರ ಒಳ್ಳೆ ರಾಕ್ಷಸನ್ ತರ ಇದ್ದ. ಏನೋ ಯೋ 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 ಯೋ, ಇಷ್ಟು ಕೆಂಪು ಕಣ್ಣುಗಳು, ದೊಡ್ಡ ಮೀಸೆ, ಮತ್ತು ಮುಳ್ಳು ಮುಳ್ಳಿನ ತರ ಕೂದ್ಲು, ಕೋರೆ ಹಲ್ಲು. ನೋಡ್ಬಿಟ್ಟು ರಮೇಶಿಂಗ್ ಹೆದರಿಕೆ ಆಗೋಯ್ತು, ಕಟ್ಟ ಕಣ್ಣುಚ್ಕೊಂಬಿಟ್ಟ. ಏ ರಮೇಶ ಕಣ್ಬಿಲೋ, ಇವನ್ ಯಾರು ಅಲ್ಲ, ಮಂತ್ರವಾದಿ, ನನ್ನ ಚೇತ ಕಣ್ಣ, ನನ್ನ ಸ್ನೇಹಿತ ಅಂದ್ಲು. ಸರಿ, ಇವ್ ಕಷ್ಟ ಪಟ್ಕೊಂಡು ಕಣ್ಬಿಟ್ಟ. ಆಮೇಲೆ ಮಂತ್ರವಾದಿ, ಇವನು ರಮೇಶ ನನ್ನ ಸ್ನೇಹಿತ, ನೋಡು ಇವನ್ಗೆ ಗಿಡಗಳಿಗೆಲ್ಲ ಜೀವ ಇದೆ, ಅದ್ ಮಾತಾಡುತ್ತೆ ಅಂತಂದ್ರೆ ನಂಬೋದೇ ಇಲ್ಲ ಕಣೋ, ಅದಕ್ಕೆ ಇಲ್ಲಿ ಕರ್ಕೊಂಬಂದಿದ್ದೀನಿ. ನೀನು ಅಲ್ಲಿ ಬಿದ್ದಿದ್ಯಲ್ಲ ಆ ಮರದ ಹತ್ರ ಮಾತಾಡ್ಸು, ಆವಾಗ ಇವ್ನ ನಂಬಿಕೆ ಬೆಲ್ಲತ್ತೆ, ಆಯ್ತಾ ಅಂತಂದ್ಲು. ಸರಿ, ಆ ಮಂತ್ರವಾದಿ ಒಂದ್ ಸ್ವಲ್ಪ ನೀರ್ ಕೈಯಲ್ಲಿ ತಗೊಂಡು ರೋಮ್ ರೀಮ್ ರೋಮ್ ಅಂತ ಏನೇನೋ ಮಂತ್ರ ಹೇಳಿ ಆ ಬಿದ್ದಿತ್ತಲ್ಲ ಮರ ಅದ್ರ ಮೇಲೆ ಸಿಂಪಡಿಸಿತು. ಸಿಂಪಡಿಸಿದ ತಕ್ಷಣ ಅದು ನರಳಕ್ ಶುರು ಮಾಡ್ತು. ಅಯ್ಯೋ ಅಯ್ಯೋ, ನಮ್ಮು ನಮ್ಮು, ಆ ತಡಿಯಕ್ಕಾಗಲ್ಲ ನಾವು, ಅಯ್ಯಯ್ಯಪ್ಪ, ಅಯ್ಯೋ ದೇವ್ರೇ, ಯಾಕಪ್ಪ ಹಿಂಗ್ ಮಾಡ್ದಿ ಅಂತ ನರಳಕ್ ಶುರು ಮಾಡ್ತು. ರಮೇಶನ್ಗೆ ಬಹಳ ದುಃಖ ಆಯ್ತು. ಹತ್ರ ಹೋಗಿ ಆ ಮರದ ಮೇಲೆ ನಿಧಾನವಾಗಿ ಕೈ ಅಡಿಸ್ತಾ, ಯಾಕಣ್ಣ ನಿನ್ ಯಾರು ಹೀಗ್ ಮಾಡಿದ್ರು, ಯಾಕೆ ಹಿಂಗಾಯ್ತು ಅಂತ ಕೇಳ್ದ. ಅದಕ್ಕೆ ಆ ಮರ ಹೇಳ್ತು, ಅಯ್ಯೋ ನನ್ ಹೀಗ್ ಮಾಡಿದ್ದು ನೀನೆ. ಅಯ್ಯ ನಾನ್ ಹೇಗ್ ಮಾಡಕ್ ಸಾಧ್ಯ, ಈಗ ತಾನೇ ಇಲ್ಲಿ ಬಂದಿದ್ದೀನಿ, ನಾನ್ ನಿನ್ ನೋಡ್ತಾ ಇರೋದು ಇವಾಗ. ನೀನು ಅಂದ್ರೆ ನೀನೊಬ್ನೇ ಅಲ್ಲಪ್ಪ, ಮನುಷ್ಯರು ಮನುಷ್ಯರು, ಅವ್ರು ಯಾಕೆ ನಿಂಗೆ ಹಿಂಗ್ ಮಾಡ್ತಾರೆ ನೋಲಪ್ಪ. ಮನುಷ್ಯರು ನೀವೆಲ್ಲ ಬೇಕಾದಷ್ಟು ವಾಹನಗಳನ್ನ ಇಟ್ಕೊಂಡಿದ್ದೀರಲ್ಲ, ಅದರಿಂದ ಕರಿ ಹೊಗೆ ಬರುತ್ತಲ್ವಾಪ. ಹ್ಞೂ ಹೌದು, ಮತ್ತೆ ಕಾರ್ಖಾನೆಗಳಿಂದ ಕೂಡ ಕರಿ ಹೊಗೆ ಬೇಕಾದಷ್ಟು ಬರುತ್ತೆ. ಹೌದು, ಮತ್ತೆ ಆ ಹೊಗೆಯಲ್ಲಿ ಕೆಲವು ರಾಸಾಯನಿಕಗಳಿರುತ್ತೆ, ಅದು ಗಾಳಿಲಿ ಹೋಗಿ ಮೋಡದಲ್ಲಿರೋ ನೀರೊಳಗೆ ಸೇರ್ಕೊಂಡ್ಬಿಡುತ್ತೆ, ಆ ನೀರೆಲ್ಲ ಆಸಿಡ್ ರೇನ್ ಆಗ್ಬಿಡುತ್ತೆ, ಅದು ಮಳೆ ಬಂದಾಗ ಭೂಮಿ ಮೇಲೆ ಬೀಳುತ್ತೆ, ಭೂಮಿ ಒಳಗ್ ಬಂದು ನಮ್ ಬೇರೆಗಳನ್ನೆಲ್ಲ ಸುಟ್ಟಾಕ್ಬಿಡತ್ತೆ. ನೋಡಿದ್ಯಾ ಈಗ ನಂದು ಹಾಗೆ ಆಗಿರೋದಪ್ಪ, ಎಲ್ಲ ಎಲೆಗಳು ಬಿದ್ಬಿಟ್ಟಿದೆ, ನಾನು ಸಾಯ್ತಾ ಇದ್ದೀನಿ. ಅಯ್ಯಯ್ಯೋ ಹೀಗಾಗ್ಬಾರ್ದು ಅಣ್ಣ, ನಾವೇನ್ ಮಾಡ್ಬೇಕು ಇದಕ್ಕೆ? ಅಲ್ಲ ಹಾಗಾದ್ರೆ ನಾವು ವಾಹನಗಳನ್ನೆಲ್ಲ ಧ್ವಂಸ ಮಾಡ್ಬಿಡ್ಬೇಕಾ? ಚೇಚೆ ಹಾಗಲ್ಲಪ್ಪ, ನಾ ಹೇಳಿದ್ದು ಕರಿ ಹೋಗಿ ಬೀಳ್ದೆ ಇರೋ ನೋಡ್ಕೋಬೇಕಪ್ಪ, ಆವಾಗ ಆವಾಗ ವಾಹನಗಳನ್ನ ದುರಸ್ತಿ ಮಾಡಿಸ್ತಾ ಇರ್ಬೇಕು, ಕರಿ ಹೋಗಿ ಬರ್ಲಿಲ್ಲ ಅಂದ್ರೆ ಏನು ತೊಂದ್ರೆ ಆಗಲ್ಲ. ಮತ್ತೆ ಕಾರ್ಖಾನೆಗಳಲ್ಲಿ ಕರಿ ಹೋಗಿ ಬರುತ್ತೆ ಅಂತಿಲ್ಲ, ಅದಕ್ಕೆ ಏನ್ ಮಾಡೋದು? ಅದಕ್ಕೂ ಒಂದು ಉಪಾಯ ಇದೆಪ್ಪ, ಕಾರ್ಖಾನೆ ಸುತ್ತ ನಮ್ಮನ್ನ ನಡಿ, ನೀವು ಬೇಕಾದಷ್ಟು ನಾವು ವಾಯು ಮಾಲಿನ್ಯ ತಡೆ ಹಿಡಿದು ನಿಮಗ್ ಬೇಕಾಗಿರೋ ಆಮ್ಲಜನಕ ಆಕ್ಸಿಜನ್ ಕೊಡ್ತೀವಿ. ಅಯ್ಯೋ ಅಯ್ಯೋ, ಇದನ್ನೆಲ್ಲ ಕೇಳ್ತಾ ಇದ್ದಿದ್ದ ದಾಳಿಂಬೆ ಚೆಲ್ಲೆ. ಹೌದು ರಮೇಶ, ಇದು ಹೇಳ್ತಾ ಇರೋದು ನಿಜ ನೋಡು, ಇವಾಗ ನೀವು ಈ ಮರ ಎಲ್ಲ ಕಡ್ದು ಆಮೇಲೆ ಈ ಕರಿ ಹೊಗೆ ಬಿಟ್ಟು ಅದನ್ನೆಲ್ಲ ಸಾಯಿಸ್ಬಿಟ್ರೆ ನಿಮ್ಗೆ ಕಷ್ಟಪ್ಪ, ಪ್ರಾಣಿ ಪಕ್ಷಿ ಯಾರು ಇರಕ್ಕಾಗಲ್ಲ, ಮತ್ ನೀವು ಸತ್ತೋಗ್ತೀರಿ. ನೀವು ಬದುಕ್ಬೇಕಾದ್ರೆ ನಿಮ್ಗೆ ಆಮ್ಲಜನಕ ಆಕ್ಸಿಜನ್ ಬೇಕಲ್ವಾ, ಅದು ಕೊಡ್ಬೇಕು ಅಂತಂದ್ರೆ ಮರಗಳಿರ್ಲೇಬೇಕು. ಹೌದಾ ಹೌದಾ, ಹಾಗಾದ್ರೆ ನಾವು ಇನ್ಮೇಲಿಂದ ದುರಸ್ತಿ ಮಾಡಿಸ್ತೀವಿ, ಆಮೇಲೆ ಸುತ್ತ ಸಾಧ್ಯವಾದಷ್ಟು ಗಿಡ ಮರಗಳನ್ನ ನೆಡ್ತೀವಿ, ಆಯ್ತಾ? ಹ್ಞೂ, ಅಷ್ಟು ಮಾಡಿದ್ರೆ ಸಾಕು ಕನೋ ರಮೇಶನ್ನ. ಇವರಿಷ್ಟು ಮಾತಾಡೋ ಅಷ್ಟೊತ್ತಿಗೆ ಅಯ್ಯೋ ಸತ್ತೇ ಸತ್ತೇ ಅಂತ ಮರ ನರಳ್ಕೊಂಡು ದಪ್ಪ ಅಂತ ಬಿದ್ದೋಯ್ತು. ರಮೇಶನ್ ತುಂಬಾ ದುಃಖ ಆಗೋಯ್ತು. ಅಯ್ಯೋ ನೀನ್ ಸಾಯ್ಬಾರ್ದು, ನೀನ್ ಸಾಯ್ಬಾರ್ದು ಅಣ್ಣ, ಅಣ್ಣ ಯಾರು ಯಾರು ಬನ್ನಿ ಸಹಾಯ ಮಾಡಿ, ಅಯ್ಯೋ ಸಾಯ್ತಿದ್ಯಾ ಸಾಯ್ತಿದ್ಯಾ, ಸಾಯ್ಬಾರ್ದು ಸಾಯ್ಬಾರ್ದು ಅಂತ ಬಿಕ್ಕಿ ಬಿಕ್ಕಿ ಅಳಕ್ ಶುರು ಮಾಡ್ದ. ಯಾಕೋ ರಮೇಶ, ಏನಾಯ್ತೋ
ಅಂತ ಅಜ್ಜಿ ಕೇಳಿದಾಗ ಕಂಡ್ಬಿಟ್ಟ ಅವನು. ರಮೇಶ, ಯಾಕಳ್ತಾ ಇದ್ದೀಯಪ್ಪ, ಏನಾಯ್ತೋ ಅಂತ ಅಜ್ಜಿ ಕೇಳಿದ್ರು. ಕಂಡ್ಬಿಟ್ಟು ನೋಡ್ದ, ತಲೆ ಎತ್ತಿ ನೋಡಿದ್ರೆ ದಾಳಿಂಬೆ ಹಣ್ಣು ಹಂಗೆ ಇತ್ತು. ದಾಳಿಂಬೆ ಚೆಲುವೆ ಮಾಯ ಆಗ್ಬಿಟ್ಟಿದ್ಲು. ಆವಾಗ ಇವನು ಅಜ್ಜಿಗೆ ತನಗೆ ಬಿದ್ದ ಕಥೆ ಎಲ್ಲ ಹೇಳ್ದ. ಆವಾಗ ಅಜ್ಜಿ ಅಂದ್ರು, ನೋಡ್ದ್ಯಾಪ್ಪ, ನಿನ್ ಕನಸಾದ್ರು ಕೂಡ ಎಷ್ಟು ಒಳ್ಳೆ ಪಾಠ ಕಲ್ಸಿದೆ ಇದು. ಗೊತ್ತಾಯ್ತಲ್ವ ನಿನ್ಗೆ, ಮರ ಗಿಡ ಎಷ್ಟು ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನ ರಕ್ಷಿಸತ್ತಪ್ಪ. ಅದಕ್ಕೆ ಬದುಕಕ್ ಬಿಡ್ಬೇಕು, ಅವಾಗ ನಾವು ಬದುಕ್ತೀವಿ. ಅದನ್ನ ಸಾಯಿಸಿದ್ರೆ ನಾವೇ ಸಾಯ್ತೀವಿ, ನಾವೇ ಸತ್ತೋಗ್ತೀವಿ ಕನೋ. ನೋಡು, ಅದಕ್ಕೆ ನೀನ್ ಎಲ್ಲರಿಗೂ ಹೇಳ್ಬೇಕು. ಅಷ್ಟೇ ಅಲ್ಲ, ಇನ್ಮೇಲಿಂದ ನೀನು ಅಷ್ಟೇಪ್ಪ, ಮರ ಗಿಡ ಅದಕ್ಕೇನು ತೊಂದರೆ ಆಗದೆ ಇದ್ದಾಗ ನೋಡ್ಕೋಬೇಕು, ಆಯ್ತಾ ಅಂತ ಹೇಳಿ ಮುದ್ದು ಮಾಡಿ ಒಳಗಡೆ ಹೋದ್ಲು. ಅವತ್ತಿಂದ ರಮೇಶ ಎಲ್ಲರಿಗೂ ಈ ಕತೆ ಹೇಳಿ, ಕನ್ಸ್ ಹಿಂಗ್ ಬಿತ್ತು, ಹಿಂಗಿಂಗಾಗತ್ತೆ, ಆಸಿಡ್ ಹಿಂಗ್ ಬರುತ್ತೆ, ಅದಕ್ಕೆ ನಾವು ವಾಹನಗಳನ್ನ ದುರಸ್ತಿ ಮಾಡಿಸ್ತಾ ಇರ್ಬೇಕು, ಸಾಧ್ಯವಾದಷ್ಟು ಮರ ಗಿಡ ಎಲ್ಲ ನೆಡ್ತಾ ಇರ್ಬೇಕು ಅಂತ ಎಲ್ರಿಗೂ ಹೇಳಿ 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 ತಾನು ಹಾಗೇ ಮಾಡ್ಕೊಂಡಿದ್ದು ಸುಖವಾಗಿದ್ದ. ಗೊತ್ತಾಯ್ತಾ ನೀವು, ಹೇಗಿದೆ ಕತೆ, ಚೆನ್ನಾಗಿದೆ ಅಲ್ವಾ? ಮತ್ ಪಾಠ ಗೊತ್ತಾಯ್ತಲ್ಲ ನಿಮ್ಗೆ, ಗಿಡ ಮರದ ಬಗ್ಗೆ ಎಲ್ಲ ತಿಳಿತು ತಾನೆ? ನೀವು ರಮೇಶಿನ ತರಾನೇ ಇರ್ಬೇಕು, ಆಯ್ತಾ? ಯಮುನಾ ಆಂಟಿ ಎಷ್ಟ್ ಚೆನ್ನಾಗ್ ಕತೆ ಹೇಳಿದ್ರು ಅಲ್ವಾ? ಇದ್ರಿಂದ ನಾವ್ ಎಷ್ಟು ಒಳ್ಳೆ ಪಾಠ ಕಲ್ತ್ಕೊಂಡ್ವಿ. ಥ್ಯಾಂಕ್ ಯು ಆಂಟಿ. ನಾವು ಇವತ್ತಿಂದ ಗಿಡ ಮರಗಳನ್ನೆಲ್ಲ ನೋಡ್ಕೋತೀವಪ್ಪ. ಕಥೆ ಇಷ್ಟ ಆಯ್ತಾ? ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಥ್ಯಾಂಕ್ ಯು, ಬಾಯ್.